ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಲಾಗ್ ಏನಪ್ಪ ಅಂದ್ರೆ ನಿಮಗೆ ಮುಂದಿನ ವಿಡಿಯೋದಾಗ ನಾ ಎಲ್ಲ ತೋರಿಸ್ತೀನಿ. ಯಾರ್ಯಾರು ಹೊಸಬ್ರು ಇದ್ರಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ಕೊರಿ. ಮತ್ತು ಮುಂದಿನ ವಿಡಿಯೋದಾಗ ನಾನು ಏನು ಎಲ್ಲ ನಿಮ್ಗೆ ತೋರಿಸ್ತೀನಿ. ಡಿಟೇಲ್ ಆಗಿ ನಾ ಏನು ಮಾಡ್ತೀನಿ ಏನಿಲ್ಲ ಅಂತಂದು ಎಲ್ಲ ನಿಮ್ಗೆ ಕ್ಲಿಯರಾಗಿ ನಾ ತೋರಿಸ್ತೀನಿ. ಅಲ್ಲಿವರೆಗೂ ವೇಟ್ ಮಾಡಿರಿ. ಏನಪ್ಪ ಅಂದ್ರೆ ನಮ್ಮ ದೋಸ್ತನ ಹೊಲ್ದಾಗ ನಾನು ಹೋಗಿದ್ದೆ ಅವ್ರ ತೋಟಕ್ಕೆ. ಅವ್ರ ಹೊಲ್ದಾಗ ನಾನು ಇದನ್ನ ನೋಡಿ ಶಾಕ್ ಆಗಿಬಿಟ್ಟೆ. ಯಾಕಪ್ಪ ಅಂದ್ರೆ ಹೇಗಿದೆ ನೋಡಿ, ಗುಲಾಬಿ ಅಂತೀರಿ, ಇಂಗ್ಲೀಷ್ ಒಳಗೆ ರೋಜನ್ ಅಂತೀರಿ, ನಾ ಗುಲಾಬಿ ಅಂತೀನಿ. ಹೇಗಿದೆ ನೋಡಿ ಮರಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಲೊಕೇಶನ್ ಅದು ಹೂ ಎಷ್ಟು ಚೆನ್ನಾಗಿದೆ ಅಲ್ಲ. ಅದನ್ನ ನೋಡಿದ್ರೆ ಬಿಟ್ಟು ಬರ್ಬಾರ್ದು ಅನಿಸ್ತು ನನಗೆ, ಹಂಗೆ ಅನಿಸ್ತು. ಅದು ನೋಡಿ ನಿಮಗೂ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿರಿ. ಎಷ್ಟು ಚಂದ ಗುಲಾಬಿ ಎಲ್ಲಿದೆ ನೋಡಿ. ತೋಟ ಸೂಪರ್ ಇದೆ. ಮತ್ತು ಹೂವು ನೋಡಿ, ಮತ್ತು ಗುಂಡು ಗುಂಡು ಹೇಗಿದೆ, ಇನ್ನೂ ಆಗುತ್ತೆ ಹೂವು. ಈಗ ಆಗಕತ್ತೈತಿ. ನನಗೆ ಇದನ್ನು ನೋಡಿ ಅವ್ರ ತೋಟಕ್ಕೆ ಹೋದಾಗ ತುಂಬ ಖುಷಿ ಅಂದ್ರೆ ಖುಷಿ ಆಗಿ ಹೋಯ್ತು ಫ್ರೆಂಡ್ಸ್. ನೋಡ್ರಿ ಯಾಕಪ್ಪ ಅಂತ ಕೈಯಲ್ಲಿ ಹಿಡಿದಿನಲ್ಲ, ಈ ಗುಂಡಿದು ಅಷ್ಟು ಗುಂಡು ಇನ್ನೂ ಆಗುತ್ತೆ. ಹಂಗೆ ದಾರಿ ಹಿಡಿದು ಹೊಂಟಿದ್ದೆ. ಅಲ್ಲಿ ಸುರ್ಪಾನ ಹೊಲ ಇತ್ತು ಒಂದು. ಅದನ್ನು ನೋಡಿ ನನಗಂತರೂ ಸಿಕ್ಕಾಪಟ್ಟೆ ಲೈಕ್ ಆಯ್ತು. ಯಾಕಪ್ಪ ಅಂದ್ರೆ ಹೂ ಎಷ್ಟು ಚಂದ ಅರಳಿದೆ ಅಲ್ಲ, ಫೋಟೋ ಶೂಟ್ ಮಾಡೋಕ್ಕಾಯ್ತು ಯಾವುದಕ್ಕರಲ್ಲಿ, ಎಷ್ಟು ಚೆನ್ನಾಗಿದೆ ಅಲ್ಲ ಅಂತಂದು ಚೆನ್ನಾಗಿ ಅನಿಸ್ತು. ಇದು ಏನ್ರಿ ಅಪ್ಪ ಅಂದ್ರೆ ನಮ್ಮ ಡೂಬಿ ಅಂತೀರಿ, ನಮ್ಮ ನಾಯಿ ರೀ. ಇದು ಹೆಣ್ಗುನ್ನಿ ಚಲೋ ನಾಯಿ ರೀ. ಇದು ಸೂಪರ್ ಐತದ ನಾಯಿ. ಇದೊಂದು ನಮ್ದೊಂದು ಸಾಂಗ್ಲಿ ಎಮ್ಮೆ ಇತ್ರಿ. ಹಂಗ ಇಟ್ಟು ದನಗಳು ನೀರು ಕೆರೆ ಹತ್ರ ಇದ್ವಲ್ಲ, ಅದಕ್ಕೆ ದನ ಕೆರೆ ಹತ್ರ ತಮ್ಮಂದು ಅಲ್ಲಿ ನಿಂತಿದ್ದೇವಲ್ಲ, ನಾ ಕೈ ಮಾಡಿ ತೋರಿಸ್ತೀನಲ್ಲ, ಆ ಕಡೆ ಅಲ್ಲೇ ಅದಾವು. ಆ ಕಡೆ ಎಲ್ಲ ಕಾಡಿದೆ ಪೂರ. ಎಲ್ಲಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಕಾಡು ಬೆಳೆದಿದೆ. ಆ ಕಾಡಲ್ಲಿ ನೀರು ಕುಡಿಯಾಗತ್ತೈತಲ್ಲ ಒಂದು ಜರ್ಸಿ ಆಕಳ. ವಿಡಿಯೋ ಯಾರ್ಯಾರು ನೋಡ್ತೀರಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ಒಂದು ಜರ್ಸಿ ಆಕಳಿದೆ, ನೀವು ನೋಡ್ತಿರ್ಬೋದು. ಹೇಗಿದೆ ಅಂತ ಕಮೆಂಟ್ ಮಾಡಿರಿ. ಎಲ್ಲ ತಿನ್ನಾಗತ್ತವ ಮೇವು. ನೀರಾಗ ಬಿಟ್ಟಿನಿ, ಈಗ ನೀರು ಕುಡಿಲಿ ಅಂತ ಅಂದು ನೀರಾಗ ಬಿಟ್ಟಿನಿ. ಸ್ವಲ್ಪ ಕುಡಿಯಾಗತ್ತವ ನೀರು. ಇವಾಗ ಏನಪ್ಪ ಟೈಮ್ ಬಂದು 2 ಗಂಟೆ ಆಯಿತು. ಯಾರ್ಯಾರು ಊಟ ಮಾಡಾಕತ್ತೀರ ಅಂತ ಕಮೆಂಟ್ ಹಾಕ್ರಿ. ನಂದು ಇನ್ನೂ ಊಟ ಆಗಿಲ್ಲ. ನಾನು ಅದನ್ನೇ ಹೇಳಿದ್ನಲ್ಲ, ಮರಿಗೆ ತಪ್ಪಲು ಬೇಕಂತಂದು ತಪ್ಪಲಿಗೆ ಬರತ್ತೆ. ಮಠ ಮಧ್ಯಾಹ್ನ ಸಿಕ್ಕಾಪಟ್ಟೆ ಬಿಸಿಲು ಐತೆ. ಆದ್ರೆ ನಿಂಬಿಕಾಯಿ ಆಗಿದೆ ನೋಡಿ, ಇಲ್ಲಿ ಕಾಣ್ತಾವಲ್ಲ ನೋಡಿರಿ.